ಪತಿಯಾದ ದಕ್ಷದೇವನಿಗೆ ಸ್ವಲ್ಪವೂ ಕರುಣೆ ಇಲ್ಲದಂತಾಯಿತೆ. ಸುತೆಯರ ಮಾತನ್ನು ನಿರಾಕರಿಸಿದ ದಕ್ಷದೇವನು ನನ್ನ ಪತಿಯಾದ ಚಂದಮನಿಗೆ ಘೋರ ಶಾಪವನಿತ್ತನು. ನನ್ನ ಪತಿಗಾದ ಮಂಗಳವನು ನಾನೇನೆಂದು ಹೇಳಲಿ? ಅವನಿಲ್ಲ, ಅವನಿಲ್ಲ ಚಂದ್ರಲೋಕದಲ್ಲಿ, ಚಂದ್ರಲೋಕದಲ್ಲಿ. ಇದಾವ ದೀನಸ್ವರ ಕೇಳಿ ಬರುತ್ತಿರುವುದು? ಅವನೇ ಅವನೇ ನನ್ನ ಪತಿಯಾದ ಚಂದ್ರಮನು ತನಗಾದ ಪರಿಭವವನ್ನು ಕುರಿತು ಹಾಡುತ್ತಿರುವ ದೀನಸ್ವರ. ಚಂದ್ರಮ ಚಂದ್ರಮ ಪ್ರೇಮ ಮನಕ್ಕೆ ಹಿತವೋ ವನಿತಾ ಪ್ರೇಮ ಮನಕ್ಕೆ ಹಿತವೋ ಮನದ ಸರದವೋ ಮದನ ನಗರವದು ಮದನ ಸರವದು ಮದನ ನಗರವದು ವನಿತಾ ಪ್ರೇಮ ಮನಕ್ಕೆ ಹಿತವೋ ತನುವಿನ ಚೆಲುವೋ ರಗಾಯದನೆ ತನುವಿನ ಚೆಲುವೋ ರಗಾಯದನೆ ಏತರಾಜಿಯೋ ಮನ ಭಾಗವ ಕವನ ಪಾದವು ವನಿತಾ ಪ್ರೇಮ ಮನಕ್ಕೆ ಹಿತವು ಮನದ ಪ್ರೇಮ ಮನಕ್ಕೆ ಹಿತವು ಮದನ ಸರಸವು ಮದನದ ಸರವನು ಮದನ ಸರವದು ಮದನದ ಸರವದು ವನಿತಾ ಪ್ರೇಮ ಪ್ರೇಮ ಒಳಚೆ ನೀರಿನ ಮಲಿನದ ಬೀಡೋ ಒಳಚೆ ನೀರಿನ ಮಲಿನದ ಬೀಡೋ ಒಳಚೆ ನೀರಿನ ಮಲಿನದ ಬೀಡೋ ಅಳಲಿನ ಸುಳಿಯೋ ಬಯಲಿನ ಬಾಳು ಅಳಲಿನ ಸುಳಿಯೋ ಬಯಲಿನ ಬಾಳು ವನಿತಾ ಪ್ರೇಮ ಮನಕ್ಕೆ ಹಿತವು ಮನದ ಸರಸವು ಮದನನ ಸರವದು ವನಿತಾ ಪ್ರೇಮ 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 ಸಕಲ ಗ್ರಹ ರಾಶಿ ತಾರೆಗಳಿಗೆ ರಾಜರಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾ ರಗ್ಗಸಿಯದಿರೋ ಭೂಷಣನಾಗಿ ನಿಜಾಪತಿ ಎಂದು ಹೆಸರಾಗಿದ್ದ ನನಗೆ ನನ್ನ ಧರ್ಮ ಪತ್ನಿ ಚಂದ್ರ ಲೋಕ
ಸೌಭಾಗ್ಯ ದೇವಿ, ಆ ರೋಹಿಣ ನದಿ ಅಮೋಘ ಪ್ರೇಮದಿಂದ ನನಗೆ ಆ ಮಂಗಳ ನವಬ್ರಹ್ಮರುಗಳ ಅಧಿನಾಯಕನಾಗಿ ಬ್ರಹ್ಮಾಂಡಗಳ ಪವಿತ್ರ ಪೂಜೆನಾದ ಆ ರೋಹಿಣ ನದಿಯ ದಕ್ಷ ದೇವರಿಂದ ನನಗೆ ಆ ಮಂಗಳ. ಅಮಂಗಳಿಗೆ ಕಾರಣ ನನ್ನ ಪಿತನಲ್ಲ, ನಿಮ್ಮ ಅಮಂಗಳ ದೋಷವನ್ನು ತಲೆ ಮೇಲೆ ಹೊತ್ತುಕೊಂಡು ಮೆರೆದಾಡುತ್ತಿರುವ ದೌರ್ಭಾಗ್ಯಳು ನಾನು. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು? ಏಕೆ ಏಕೆ ದೇವಾ, ನಿಮಗೆ ಕಣ್ಣು ಕಾಣುತ್ತಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪರಿಸಿದ ಆ ರೋಹಿಣ ಪಿತ ದಕ್ಷ ದೇವ, ಅಯ್ಯೋ, ಸುರಂಗದಿಂದ ಅಗ್ನಿಯ ಜ್ವಾಲೆಯಂತೆ ನೀಡನೋಟದಿಂದ ನನ್ನನ್ನೇ ನೋಡುತ್ತಿದ್ದ ನಿಮಗಿಂತಹ ದುರ್ಗತಿ ಬಂತೆ ನನ್ನಿಂದ. ಕವಿ ಕವಿದು ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ದೊಡ್ಡ ದಿಕ್ಕುಗಳನ್ನು. ಅದೇ ಅದೇ ಆ ದಕ್ಷ ಬ್ರಹ್ಮನಿಂದ ಉಂಟಾದ ಮಲಾಯಿ ಅಥವಾ ಅದಿರಲಿ ನೀನು ಯಾರು? ನನಗಾಗಿ ಪರಿಹರಿಸಿರುವ ಧೂಮದೇವಿಯು ಹರಿ ಸಾಜವು ನಾನೇ ಪತಿಯ ದಿನ ಚಲ್ಲಿ ಉದ್ಭವಿಸಿದ ಆ ಧೂಮದೇವಿ, ಚಂದಮನ ಪ್ರೀತಿಗಾಗಿ ಮರಗುತ್ತಿರುವ ರೋಹಿಣಿ ಎಂಬ ಪೈಶಾಚವೇ ನಾನು. ರಂಭ ಅಪ್ಸರ ಸ್ತ್ರೀಯರನ್ನು ಕರೆಕರಿಸಿದ ನೀನೇಕೆ ಹೀಗಾದೆ? ನೆಲದ ಸುರಗರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತಗಳಿಂದ ಆ ದೇವಗುರು ಹಾಂಗಿರದರ ಹುಚ್ಚಿ ವಾಚಕದಂತೆ ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದ ನನಗೇಕೆ ಈ ಪರಿಭವ? ಇದಕ್ಕೆಲ್ಲ ನಾನೇ ಕಾರಣಳು. ಹುಟ್ಟಿದಾಗ ದೇವನು ನನಗೇಕೆ ಇಂತಹ ಸುಂದರವಾದ ಶರೀರವನ್ನು ಕೊಟ್ಟನು? ನಿಮ್ಮ ಪ್ರೇಮವೆಲ್ಲವೂ ನನ್ನಲ್ಲಿ ಸಾಕ್ಷಿಕವಾದ ದೈವವಾಗಿ ಹೋಗಿದೆ. ಪ್ರೇಮ ಪ್ರೇಮ ಆಳು ಪ್ರೇಮವೇ ಒಂದು ಮೊದಲ ಒಡೆಗಳನ್ನು ಹಿಂಬುಗೊಳಿಸದೆ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಪ್ರೇಮ ರೋಹಿಣ. ಪ್ರೇಮ ಆಳವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಿದ್ದ ಅಂದಣದಲ್ಲಿ ಕುಳಿತಿದ್ದ ಹಣವಂತನನ್ನು ಹತಭಾಗ್ಯನಾಗಿ ಮಾಡುವುದೇ ಪ್ರೇಮ ರೋಹಿಣ. ಪ್ರೇಮ ಸೌಗಂಧ ಸೌರ್ಯದಿಂದ ಅಲಂಕೃತನಾಗಿ ಮನ್ಮಥನ ಪಡೆಯುವ ಸುಂದರ ರೂಪವನ್ನು ವಿಕಾರಗೊಳಿಸುವುದೇ ಆಳು ಪ್ರೇಮ ರೋಹಿಣ. ಆಳು ಪ್ರೇಮ. ಯೋಚಿಸಬೇಡ ಪ್ರೇಮದೇವ, ನನ್ನ ಪ್ರೇಮವನ್ನು ನಿರಾಕರಿಸಬೇಡ. ನಾನೀಗ ನಿನ್ನ ಪ್ರೇಮನಾಥನಲ್ಲ, ಮತ್ತಾರು? ನಾನೋರ್ವ ಅನಾಥ ರೋಹಿಣ. ಇಲ್ಲ ಇಲ್ಲ, ನೀವು ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಪ್ರಾಣಿ ಪಕ್ಷಿಗಳಿಗುಂಟು ಬಾಂಧವ್ಯದ ಪ್ರೇಮ, ಹಸಿರೆಂಬೆಗಳಿಗುಂಟು ವೃಕ್ಷದ ಪ್ರೇಮ, ಆ ಸೂರ್ಯನಿಗುಂಟು ಕಮಲದ ಪ್ರೇಮ. ನಮಗಿಲ್ಲವೇ ಚಂದ್ರಮ ದಾಂಪತ್ಯದ ಪ್ರೇಮ? ಮರುಗೊಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನು. ಪ್ರೇಮ ಒಂದು ಭಿಕ್ಷುಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷುಕಿ, ದಾರಿಯನ್ನು ಬಿಡು ಸ್ವಾಮಿ. ನಿನ್ನಂತಹ ಅನೇಕ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದರೂ ಈ ಸುರಗಂಧರ್ವ ಕೋಟಿಗಳು ಹೆಣ್ಣಿನ ಪ್ರೇಮವನ್ನು ಕಣ್ಣಿನಲ್ಲಿ ನೋಡಿದರೆ ಮಣ್ಣುಗೂಡುವುದಾ ಈ ಹಾಳು ಜನ್ಮ? ನಿನ್ನ ಕೋಮಲವಾದ ಶರೀರವನ್ನು ನೋಡಿ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗೆಡ್ಡೆಯ ಮಧ್ಯದಲ್ಲಿ ಸಿಲುಕಿದ ಉಷ್ಣ ಪಕ್ಷಿಯಂತೆ, ಮೋಷಣವನ್ನು ತಿಂದ ಮೂಷಕಿಯಂತೆ ಅವರ ಯೌವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ತಸಗೆಟ್ಟಿ ಹಮ್ಮಲಿಸಿ ಬಯಲನ್ನು ನೋಡಿ ಬೋಗಳುವ ನಾಯಿಯ ಬಾಳು. ಚೆಲುವೆ ಎಂದು ಹೆಸರಾದಂತ ನಿನ್ನ ಮಾನಲ್ಯ ಶರೀರವು ಮಾಂಸ ಖಂಡಗಳ ಮನೆಯಾಗಿರುವುದು. ಮಾನಿನಿಯ ಕುಚಗಳು ಮರಳು ಗಾಡಿನ ಮಹತ್ತರವಾದ ಅಗ್ನಿ ಕೆಂಡವಾಗಿರುವುದು.
ನಿಡಿ ಕೇಸ ರಾಶಿ ಯಮನ ಪಾಶವೊಂದರಿಯದೆ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಳಿಗೆ ಬಾಳಿನಂತೆ ಹಾಳಾಗುವುದು ರೋಹಿಣ, ಹಾಳಾಗುವುದು. ಯೋಚಿಸಬೇಡ ಪ್ರೇಮದೇವ, ನನ್ನ ಪ್ರೇಮವನ್ನು ನಿರಾಕರಿಸಬೇಡ. ಮಮಕಾರದಿಂದ ನೀ ನನ್ನನ್ನು ನೋಡು. ಪ್ರೇಮವನ್ನು ಬೇಡುವೆನೋ ಸೆರಗುಡ್ಡಿ ಸೆರಗಿನ ಮನೆಯಲ್ಲಿ. ಸೆರಗಿನ ಮನೆಯಲ್ಲ, ಸೆರಗಿನ ಮನೆಯಲ್ಲ, ಇದೊಂದು ಮೃತ್ಯುದೇವಿಯ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುಂದೇವಿ. ಸ್ವಾಮಿ, ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜಯನನ್ನು ಮೊರೆವಕ್ಕಿ ಬೇಡುವೆನು.